angel go. Gonna go, let go. Gotta be a styling go. And baby just to drive me crazy go. Shaking my girl and a beautiful girl. Gonna got you go. Baby just to go, shaking my girl. ಈ ಸಮಾಜದಲ್ಲಿ ಕಡು ಬಡವನ ಹೆಂಡತಿಯಾಗಿ ಇನ್ನೊಬ್ಬರ ಹತ್ರ ತುತ್ತು ಕೂಳಿಗಾಗಿ ಕಣ್ಣೀರು ಸುರಿಸಿ ಕೈ ಚಾಚಿದ್ರು. ಈ ನನ್ನ ಬಡತನವನ್ನು ನೋಡಿ ಬಾಯಿಗೆ ಬಂದ ಹಾಗೆ ಬೈದರು. ಆಗಿನ ಕಾಲದ ಶ್ರೀಮಂತರು ಆದ್ರೆ ಆ ಪುಣ್ಯದ ಭೂಮಿಯನ್ನು ತೊರೆದು ಈ ಪಾಪದ ನರಕಕ್ಕೆ ಬಂದಾಗ ಅದೇ ಶ್ರೀಮಂತರು ಈ ನನ್ನ ಯೌವನಕ್ಕೆ ಸೋತು ನನ್ನ ಕಾಲಡಿಯಲ್ಲಿ ಬಿದ್ದಿದ್ದಾರೆ. ಇಂಥ ಶ್ರೀಮಂತರಿಗೆ ಏನಂತ ಕರಿಬೇಕು? ನೀಯತ್ತಿಲ್ಲದ ನಾಯಿಗಳು ಅಂತ ಕರಿಬೇಕಾ? ಅದೇ ಶ್ರೀಮಂತರ ಕೊಟ್ಟ ಹಣದಲ್ಲಿ ಸುಖ ಸಂತೋಷ ನೆಮ್ಮದಿಯಿಂದ ಜೀವನ ಸಾಗಿಸ್ತಾರೆ. ಅಂದಿನಿಂದ ಇಂದಿನವರೆಗೆ ದರಿದ್ರ ಲಕ್ಷ್ಮಿ ಹೊರಟು ಹೋಗಿ ಧನಲಕ್ಷ್ಮಿ ನನ್ನ ಕಾಲ ಕೆಳಗಡೆ ಬಿದ್ದಿದ್ದಾಳೆ. ಈ ದೇಹ ಕಾಳಿಂಗನ ಹೆಸರಿಗೆ ಮಾತ್ರ ಇದೆ. ಆದ್ರೆ ಈ ದೇಹದಲ್ಲಿ ಸುಖ ಹೊಂದವರು ಅದೆಷ್ಟೋ ಜನ ಇದ್ದಾರೆ. ಗುಲಾಬಿ ವೆಲ್ಕಮ್ ಮೈ ಡಿಯರ್ ಕಾಳಿಂಗ, ವೆಲ್ಕಮ್. ಸಿರಿ ಸಂಪತ್ತಿಗೆ ಒಡೆಯನಾದ ಕಾಳಿಂಗರವರಿಗೆ ಸ್ವಾಗತ ಸುಸ್ವಾಗತ. ವೆಲ್ಕಮ್ ಮೈ ಡಿಯರ್ ಕಾಳಿಂಗ, ವೆಲ್ಕಮ್. ಇದೇನು ಗುಲಾಬಿ? ರಾಜವೈಭವದಿಂದ ಮಹಾರಾಜರನ್ನು ದಾಸಿಯರು ಸುಗಂಧ ಪುಷ್ಪಗಳಿಂದ ಸ್ವಾಗತಿಸಿದಂತೆ ಈ ನನ್ನಲ್ಲಿಗೆ ನಡುವಿನಿಂದ ಮಲ್ಲಿಗೆ ಹೂಗಳಿಂದ ನನ್ನ ಪಾದಗಳಿಗೆ ಅರ್ಪಿಸುತ್ತಾ ಸ್ವಾಗತಿಸಿಕೊಳ್ಳುತ್ತಿರಲಿಲ್ಲ. ಯಾತಕ್ಕೆ ಗುಲಾಬಿ ಈ ರಾಜ್ಯ ವೈಭವದ ಸಂಭ್ರಮ? ಕಾಳಿಂಗ, ಸಿರಿ ಸಂಪತ್ತಿಗೆ ಒಡೆಯನಾದ ನೀನು ನನಗೋಸ್ಕರ ಚಿನ್ನ ಆಭರಣ ಸಿರಿ ಸಂಪತ್ತನ್ನೇ ಕೈಯಲ್ಲಿ ಹಿಡಿದುಕೊಂಡು ಬರ್ತಾ ಇರ್ತೀಯ. ಅಂದಾಗ ನಿನಗೆ ಕಾಲಿಗೆ ಸಹಿತ ಮುಳ್ಳು ತಾಕಬಾರ್ದು ಅಂತ ಹೂವಿನ ಹಾಸಿಗೆಯಲ್ಲಿ ನಿನಗಾಗಿ ಕಾಯ್ತಾ ಇರ್ತೇನೆ. ಒಂದು ವೇಳೆ ನಿನ್ನ ಕಾಲಿಗೆ ಏನಾದ್ರೂ ಮುಳ್ಳು ಚುಚ್ಚಿದ್ದೆ ನಿಜವಾದ್ರೆ ನನ್ನ ಎದೆಗೆ ಬಾಣ ಬಿಟ್ಟಂತಾಗುತ್ತದೆ. ಅದಕ್ಕೋಸ್ಕರ ಈ ರಾಜ ವೈಭವದ ಸ್ವಾಗತ ನಿನಗಾಗಿ. ಗುಲಾಬಿ, ಮುಳ್ಳಿನಲ್ಲಿರುವ ಗುಲಾಬಿ, ನನ್ನ ಹೃದಯದ ಹಂದರದಲ್ಲಿ ನನಗೆ ಯಾವ ಕಲ್ಲು ಮುಳ್ಳುಗಳು ತಾಕಲರು. ಮಲ್ಲಿಗೆ ಸುವಾಸನಿಂದಿರುವ ಈ ನಿನ್ನ ಸಂಘದಲ್ಲಿರುವ ನನಗೆ ಯಾವ ಕಷ್ಟ ದುಃಖಗಳು ಬರಲಾರವು. ಮಾಡಿಕೊಂಡ ಹೆಂಡತಿ ನನಗಾಗಿ ಇಷ್ಟೊಂದು ಚಿಂತೆ ಮಾಡುತ್ತಿರಲಿಲ್ಲ. ಸತಿ ಧರ್ಮದ ಗುಣಕ್ಕಿಂತಲೂ ಮಿಗಿಲಾಗಿ ನನ್ನನ್ನು ನೋಡಿಕೊಳ್ಳ ನೀನೇ ನನ್ನ ಪಾಲಿಗೆ ಸತೀ ಸಾವಿತ್ರಿ. ಸರಿ, ಈ ನಿನ್ನ ಹಿರಿದಾದವನ್ನು ನೋಡಿ ನಾನು ಎಷ್ಟೇ ಹಣ ಕೊಟ್ಟರು, ಸಂಪತ್ತು ನೀಡಿದರು, ಅರಮನೆ ಅಂತ ಮನೆ ಖರೀದಿಸಿಕೊಟ್ಟರು, ನನ್ನ ಕಲ್ಪನೆಯಲ್ಲಿದು ಅಲ್ಪವೆಂದು ನಾನು ಬಯಸಿಕೊಳ್ಳುತ್ತೇನೆ. ನಿನ್ನಂತ ಪ್ರೇಯಸಿಯಾಗಿ ನನಗೆ ಸಿಕ್ಕಿದ್ದು ನನ್ನ ಜನ್ಮದ ಪುಣ್ಯ ಅನಿಸುತ್ತದೆ. ಈ ಜನ್ಮದಲ್ಲಿ ನಿಮ್ಗೆ ಯಾರು ಸಿಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ನಿಮಗಾಗಿ ನಾನು ಹುಟ್ಟಿ ಬಂದಿದ್ದೇನೆ. ನಿಮ್ಮ ಪ್ರೀತಿಗಾಗಿ ನಾನು ಹುಟ್ಟಿ ಬಂದಿದ್ದೇನೆ. ನನಗೋಸ್ಕರ ಆಸ್ತಿ ಹಣ ಅಂತದ್ದು ಎಲ್ಲ ಕೊಟ್ಟಿದ್ದೀರಾ. 10 ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿ ನನಗೋಸ್ಕರ ಅಂದದ ಅರಮನೆಯನ್ನೇ ಕಟ್ಟಿಸಿಕೊಟ್ಟಿದ್ದೀರಾ. ಅಂದಾಗ ನಿಮ್ಮ ಹತ್ರ ಇನ್ನು ಯಾವ ಕಾರಣಕ್ಕೆ ಕೇಳಬೇಕು ಅಂತ ನನಗೊಂದು ತಿಳಿದಾಗಿದೆ. ನೋಡಿ ಗುಲಾಬಿ, ನಿನ್ನ ಬಾಳನ್ನೇ ಹಾಳು ಮಾಡಿಕೊಂಡು ನನ್ನ ಬೆನ್ನಿಗೆ ಬಿದ್ದಿರೋದ್ರ ಮೇಲೆ ನಿನಗೆ ಯಾವ ಕಾಣಿಕೆ ಕೊಡಬೇಕೆನ್ನುವುದು ನನಗೆ ತಿಳಿದಾಗಿದೆ. ಹಿಂದಿನ ಮಹಾರಾಜರಾದ ಸಾಜನ್ ತನ್ನ ಪ್ರೇಯಸಿ ಮಮತಾಳ
ತಾಜ್ ಮಹಲನ್ನೇ ಕಟ್ಟಿಸಿದ. ಬಿಜಾಪುರ ಆದಿಲ್ ಶಾ ತನ್ನ ಪ್ರೇಯಸಿಗಾಗಿ ಗೋಲ್ಗುಮ್ಮಟನ್ನೇ ಕಟ್ಟಿಸಿದ. ಈ ಕಲಿಯುಗದ ಕಾಳಿಗಿನ ಪ್ರೇಯಸಿಯಾದ ನೀನು ನಿನ್ನ ನೆನಪಿಗಾಗಿ ಏನು ಕಾಣಿಕೆ ಕೊಡಬೇಕು, ಏನು ನೆನಪಿಗಾಗಿ ನಿನ್ನ ಕಾಣಿಕೆ ಕೊಡಬೇಕೆನ್ನುವುದು ನನಗೆ ತಿಳಿದಾಗಿಲ್ಲ. ಒಟ್ಟಿನಲ್ಲಿ ನೀನು ಸುಖಾಗಿದೆ ಅಷ್ಟೇ ಸಾಕು. ಬೇಡ ಕಾಳಂಗ, ನನಗಾಗಿ ಅದೆಷ್ಟೋ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆದು ಕೊಟ್ಟಿದ್ದೇನೆ ಅಂದಾಗ ಮತ್ಯಾವ ಕಾಣಿಕೆನೂ ಬೇಡ. ನನಗೆ ಹಾಯಾಗಿ ಓಡಾಡೋದಕ್ಕೆ ಒಂದು ಸುಜುಕಿ ಕಾರ್ ಕೊಟ್ರೆ ಅಷ್ಟೇ ಸಾಕು. ಹಾಯಾಗಿ ಓಡಾಡ್ತಾ ಇರ್ತೀನಿ ಅಷ್ಟೇ ಅಲ್ಲ, ನೀವು ಯಾವಾಗ್ಲೂ ಸಂತೋಷ ನೆಮ್ಮದಿ ಇರ್ಬೇಕಂತ ಕರ್ನಾಟಕದ ಪ್ರಮುಖ ದೇವಸ್ಥಾನಗಳಲ್ಲೆಲ್ಲ ತುಪ್ಪದ ದೀಪ ಹಚ್ತೀನಿ ಅಂತ ಬೇಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಹಣದ ವ್ಯವಸಾಯ ಮಾಡಿದ್ರೆ ಅಷ್ಟೇ ಸಾಕು. ಗುಲಾಬಿ, ಈ ಪ್ರೇತಮ್ನಲ್ಲಿ ಪ್ರಾರ್ಥಿಸಿಕೊಳ್ಳೋ ಪ್ರೇಯಸಿ ನೀನಾಗಬಾರದು. ನೀ ಮಾಡುವುದೆಲ್ಲ ನಮ್ಮಿಬ್ಬರ ಸಂತೋಷಕ್ಕಲ್ಲವೇ? ಅಂದ ಮೇಲೆ ನೀ ಮಾರುತಿ ಕಾರಾದರೂ ತೆಗೆದುಕೋ, ಹೆಲಿಕಾಪ್ಟರ್ ಕೊಂಡಿಕೋ, ದೇವರಿಗೆ ತುಪ್ಪದ ಅಭಿಷೇಕ ಬದಲು ಚಿನ್ನದ ಅಭಿಷೇಕ ಮಾಡು. ನನ್ನದು ಯಾವುದೋ ಅಭ್ಯಂತರ ಇರಲಿಲ್ಲ. ಒಟ್ಟಿನಲ್ಲಿ ನೀನು ಸುಖವಾಗಿದ್ದರೆ ಅಷ್ಟೇ ಸಾಕು. ನಿನಗೆ ಯಾವ ತೊಂದರೆ ಆಗದಂತೆ ನನ್ನ ಹೆಸರಿರುವ ಬ್ಯಾಂಕ್ ಚೆಕ್ ಬುಕ್ಕನ್ನೇ ತಂದಿರುವೆ. ನಮ್ಮ ಇಬ್ಬರ ಸಂಸಾರ ಸರಿಯಾಗಿ ನಡೆಸಿಕೊಂಡು ಹೋದರೆ ಅಷ್ಟೇ ಸಾಕು. ತೆಗೆದುಕೋ ಈ ಚೆಕ್ ಬುಕ್ಕನ್ನೇ. ಧನ್ಯಳಾದೆ ಕಾಳಿಂಗ, ನಾನಂತೂ ನಿನ್ನನ್ನು ಪಡೆದುಕೊಂಡು ಧನ್ಯಳಾದೆ. ನೋಡಿ, ಕುಡಿದೆ ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ. ನಾನು ಯಾವಾಗಲೂ ಸದಾ ನಿಮ್ಮ ಆರೋಗ್ಯದ ಬಗ್ಗೆನೇ ಚಿಂತೆ ಮಾಡ್ತಾ ಇರ್ತೀನಿ. ನೋಡಿ, ನಿಮ್ಮ ಜೊತೆ ನಾನು ಕುಡಿತೀನಿ. ಈ 21ನೇ ಶತಮಾನದಲ್ಲಿ ಕುಡಿಯುವರೇ ಜನರು, ಕುಡಿದೇ ಇದ್ದವರೇ ಕೂನರು. ನಿಮ್ಮ ಜೊತೆಯಲ್ಲಿ ನಾನು ಕುಡಿತೀನಿ, ಆದ್ರೆ ಕುಡಿದು ನಿಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಬೇಡಿ ರಾಜ. ಗುಲಾಬಿ, ಆರೋಗ್ಯ ಹಾಳು ಮಾಡಿಕೊಡುವಲ್ಲ ಈ ಕುಡುಕ. ಕುಡಿದ ಮತ್ತಿನಲ್ಲಿ ಹಣ ಖರ್ಚದಂತೆ 2 ಪಟ್ಟು ಬುದ್ಧಿ ಬೆಳೆಸಿಕೊಳ್ಳಬೇಕು. ಇಲ್ಲ ಆನಂದ ಭರಿತನಾಗಿ ಕಾಲ ಕಳೆಯಬೇಕು. ಅದೇ ನಿಜವಾದ ಕುಡುಕರ ಲಕ್ಷಣ. ಹಾಗಾದ್ರೆ ಕೆಲವು ಜನ ಕುಡಿದವರೇ ಕೆಡುತ್ತಾರಲ್ಲ, ಅದಕ್ಕೇನು ಹೇಳ್ತೀರಾ? ಸರಿಯಾದ ಪ್ರಶ್ನೆಯನ್ನೇ ಕೇಳಿದ ಗುಲಾಬಿ. ಪ್ರತಿಯೊಬ್ಬರ ಕುಡುಕರು ತಿಳಿದುಕೊಳ್ಳೋ ಮಾತನ್ನೇ ಕೇಳ್ತಾ ಇಲ್ಲ. ಹಾಗಾದ್ರೆ ಕುಡುಕರು ಕೆಡೋದಕ್ಕೆ ಕಾರಣ ಏನು ಅಂತ ಹೇಳ್ತೀರಾ? ತಿಳಿಯಬಲ್ಲ ಒಬ್ಬ ಕವಿ ಹೇಳ್ತಾನೆ, ಕುಡಿಯುವ ಆಸೆಗಾಗಿ ಮೊದಲು ಸೆರೆಯನ್ನೇ ಕುಡಿಯುತ್ತಾ ಹೋದಂತೆ ನಿಶೆಯಲ್ಲಿ ಹೊಟ್ಟೆಯಲ್ಲಿರುವ ಸೆರೆಯನ್ನೇ ಕುಡಿಯುತ್ತಾನೆ. ಸೆರೆ ಮನುಷ್ಯನನ್ನೇ ಕುಡಿಯುತ್ತದೆ. ಅಂದ್ರೆ ನೀವು ಹೇಳುವ ಮಾತು ಇಷ್ಟೇ, ಕುಡುಕ ಎಂದಿಗೂ ಸೆರೆಯನ್ನು ಕುಡಿಯಬಾರದು. ಕುಡಿದಿದ್ದೆ ಆದರೆ ಅಂಥವರು ಮತ್ತೆಂದಿಗೂ ಸೆರೆಯನ್ನು ಕುಡಿಯಲೇಬಾರದು. ಅಂದರೆ ಇದರಿಂದ ಆಗುವ ಅವಮಾನ, ಮಾನ ಮರ್ಯಾದೆನೇ ಕಳೆಯುತ್ತದೆ. ಕುಡುಕ ತನಗೆ ಬೇಕಾದ ಸೆರೆಯಷ್ಟೇ ಕುಡಿಯಬೇಕು. ಸಾಕು, ಕುಡುಕರ ಬಗ್ಗೆ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಬಿಟ್ರೆ ಕುಡುಕರ ಬಗ್ಗೆ ಒಂದು ಪುಸ್ತಕನೂ ಬರಬಹುದು ನೀವು. ಗುಲಾಬಿ, ನಾನೇನು ಬರೆಯಲು ಕವಿ ಅಲ್ಲ. ಕುಡಿದ ಕೆಡವರ ಕಂಡು ನನಗೂ ಸ್ವಲ್ಪ ಅನುಭವವಿದೆ. ಆದರೂ ಒಂದು ಮಾತು ಸತ್ಯ. ಹೇಳಿ, ಮತ್ಯಾವ ಮಾತದು ಹೇಳಿ, ಕೇಳಿ ನಾವು ತಿಳಿದುಕೊಳ್ಳೋಣ. ಕುಡುಕರು ಎಂದು ಕೆಡಕರಲ್ಲ, ಕೊಲೆಗಡಕರು ಅಲ್ಲ, ಮತ್ತೊಬ್ಬರನ್ನ ಕತ್ತು ಈಚೆಗೆ ಬದುಕಬೇಕೆನ್ನುವ ದುರಾಸೆ ಉಳ್ಳವರಲ್ಲ. ಸತ್ಯವನ್ನು ಮುಚ್ಚಿಟ್ಟು ಸುಳ್ಳಿನ ಸಂತೆ ಎಂದಿಗೂ ಮಾಡುವರಲ್ಲ. ಹಸಿದ ಹೊಟ್ಟೆಯಿಂದ ಬಂದವರಿಗೆ ಕೈಲಾದಷ್ಟು ಮಟ್ಟಿಗೆ ಪಟ್ಟು ಕಳಿಸಲು ಹೊರತು ಇಲ್ಲ ಎಂದು ಅವರ ಬಾಯಿಗೆ ಎಂದೂ ಬರಲಾರದು. ಕುಡುಕರ ಹೃದಯ ವಿಶಾಲವಾದದ್ದು. ಕುಡುಕರದಷ್ಟೇ ನಾವು ಕೆಡಕರಲ್ಲವೆಂದು ನ್ಯಾಯ, ನೀತಿ, ಧರ್ಮದ ಕವಚಕ್ಕೆ ಬದುಕುವ ಕೆಟ್ಟ ವ್ಯಕ್ತಿಗಳಂತೆ ಮೆರೆಯುವ ಕುಡುಕರ ಹೃದಯ ಎಷ್ಟು ಪಾಲು ಮೇಲು. ಇರ್ಲಿ, ಸಾಕು ನಿಮ್ಮ ವರ್ಣನೆ ಮಾತು. ಕುಡುಕರ ಬಗ್ಗೆ ಹೇಳಿ ತುಂಬಾ ಸುಸ್ತಾಗ್ಬಿಟ್ಟಿದ್ದೀರಾ. ಬನ್ನಿ, ಒಂದ್ ಸ್ವಲ್ಪ ವಿಸ್ಕಿ ಕುಡಿದು ಹಾಯಾಗಿರುವರೆ. ಬರೇ ಕುಡಿದರೂ ಸಾಲ, ಮತ್ತೇನ್ ಬೇಕು?
ಕುಡಿದು ಕುಡಿದು ಆ ಮನೆಯಲ್ಲಿ ನೀನು ಕುಣಿದಾಡಬೇಕು. ನಿನ್ನ ಕಂಠದಿಂದ ಒಂದು ಮಧುರ ಗಾನ ಹೊರಚನ್ನಬೇಕು. ಹಾ, ಸಾಗಿ ಬರಲಿ ನಿನ್ನ ಅಭಿನಯದೊಂದಿಗೆ ಅಭಿನಯ. ಓ ಪ್ರೀತಿಯೇ